ಈಗಲೇ ಹೇಳ್ತೀನಿ ಬಿನ್ನ, ಒಳಗಡೆ ಏನ್ ಸಿಕ್ಕದು ಅರ್ಧಕ್ಕರ್ಧ. ಸರಿ ಸರಿ, ನೀ ಹೇಳ್ದಾಗ ಒಳಗಡೆ ಬಂಗಾರ ಇರುತ್ತಾ? 100 ಕೆಜಿ ಬಂಗಾರ ಇದೆ ಅಂತ ಒಳಗಡೆ. ಅವರಿಬ್ಬರನ್ನ ಸಾಯಿಸ್ಬಿಟ್ಟು ಹೊರಗಡೆ ನೇತಾಡಕ್ಕಾಗುತ್ತೆ. ಆ ಕಾಣಿಸ್ತಿರೋ ದೆವ್ವಗಳ ಕೊಂಪೆಗೆ ಚಿನ್ನಗೋಸ್ಕರ ಹೋಗಿದ್ದ ತುಂಬಾ ಮಂದಿನ ಅದರಲ್ಲಿರೋ ದೆವ್ವಗಳು ಸಾಯಿಸ್ಬಿಟ್ಟು ಈ ಮರಕ್ಕೆ ನೇತಾಡಿಸುತ್ತೆ. ಇದು ಈ ಊರಿನವ್ರಿಗೇನು ಹೊಸದಲ್ಲ. ಒಳಗಡೆ ಹೋದ್ರೆ ಅಪಾಯ ಅಂತ ಎಚ್ಚರಿಕೆ ಬೋರ್ಡ್ ಹಾಕಿದ್ರು ಕೂಡ ಯಾರೋ ಒಬ್ಬ ಬಂಗಾರ ಆಸೆಗೋಸ್ಕರ ಈ ದೆವ್ವದ ಬಂಗ್ಲೆ ಹೋಗಿ ಸಾಯ್ತಾ ಇದ್ದಾರೆ. ಸರಿ, ಈ ಬಂಗ್ಲೆಯನ್ನ ನೆಲಸಮ ಮಾಡೋಣ, ಆ ದೆವ್ವ ಬೇರೆ ಕಡೆ ಹೋಗುತ್ತಲ್ಲ. ಆ ಕೆಲಸವನ್ನ ಮುಂಚೆನೆ ಮಾಡಿದ್ವಿ, ಆದ್ರೆ ಗೋಡೆ ಮೇಲೆ ಸುತ್ತಿಗೆ ಬಿದ್ದಕೂಡ್ಲೆ ಕೆಲಸ ಮಾಡೋನು ರಕ್ತ ಕಕ್ಕಿ ಸತ್ತ. ಅದ್ರ ಜೊತೆಗೆ ಈ ದೆವ್ವದ ಬಂಗ್ಲಿನ ಸುಟ್ಟಾಕಿದ್ರೆ ದೆವ್ವಗಳು ಊರಿನ ಮೇಲೆ ಬರ್ತವೆ ಅಂತ ಒಬ್ಬ ಮಾತೃಕೆ ಹೇಳಿದ್ರಿಂದ ಈ ಬಂಗಲೆಯನ್ನ ಹಾಗೆ ಬಿಟ್ಬಿಟ್ವಿ ಅಂತ ಹೇಳಿ ಆ ಶವಗಳನ್ನ ಮರದಿಂದ ಎಲ್ಲ ಇಳಿಸಿ ಸ್ಮಶಾನದಲ್ಲಿ ಹೂತಾಕಿ ಎಲ್ರೂ ಹೊರಟೋದ್ರು. ನಮ್ಮ ಗ್ರಾಮದ ಮುಖ್ಯಸ್ಥರ ಅಪ್ಪ ಜಾಸ್ತಿ ಬಡ್ಡಿಗೆ ದುಡ್ಡು ಕೊಟ್ಟು ಯಾರೆಲ್ಲ ಸಾಲವನ್ನ ವಾಪಸ್ ಕೊಟ್ಟಿಲ್ವೋ ಅವ್ರ ಹತ್ರ ಹೊಲ ಬಂಗಾರ ಮನೆಯನ್ನ ತಗೊಂತಿದ್ದಾನೆ. ಆ ರೀತಿ ಬಂಗ್ಲೆಯಲ್ಲಿ ಇದು ಕೂಡ ಒಂದು. ಅದಕ್ಕೆ ಅದನ್ನ ಮುರಿದು ಹಾಕ್ತಾ ಇರೋದಕ್ಕೆ ಏನೋ ಒಂದು ಕಥೆಯನ್ನು ಹೇಳಿ ತಪ್ಪಿಸ್ಕೋತಿದ್ದಾನೆ. ಕತ್ಲಾಯ್ತು, ಊರೆಲ್ಲ ನಿಶ್ಶಬ್ದವಾಗಿ ಬದಲಾಗ್ಬಿಡುತ್ತೆ. ಊರಿನಂಚಲ್ಲಿರೋ ದೆವ್ವಗಳ ಕೊಂಪೆಯಿಂದ ಬಾವಲಿಗಳು ಗುಂಪು ಗುಂಪಾಗಿ ಹೊರಗಡೆ ಬರ್ತಿದ್ದಾವೆ. ಯಾರೋ ಒಬ್ಬ ದಾರಿ ಹೋಕ ನಡೆದು ನಡೆದು ಸುಸ್ತಾಗಿ ವಿಶ್ರಾಂತಿ ಪಡ್ಕೋಬೇಕು ಅಂತ ಆ ಕೊಂಪೆ ಒಳಗಡೆ ಹೋಗೋಣ ಅಂತ ಆ ಬೋರ್ಡ್ ಮೇಲೆ ಬರ್ದಿರೋದನ್ನ ಓದ್ತಾ ಇದ್ದಾನೆ. ಎಚ್ಚರಕ್ಕೆ, ಇದು ದೆವ್ವದ ಬಂಗಲೆ, ಒಳಗಡೆ ಹೋದ್ರೆ ಅಪಾಯ, ದೆವ್ವದ ಕೈಯಲ್ಲಿ ಸಾಯ್ತಿರ, ಎಚ್ಚರಿಕೆ. ಈ ದಿನದಲ್ಲೇ ದೆವ್ವ ಪಿಸಾಚಿ ಅಂತ ಅಂತ ಅನ್ಕೊಳ್ತಾ ಒಳಗಡೆಗೆ ಹೋಗಿ ಮಲ್ಕೋತಾನೆ. ಮಧ್ಯರಾತ್ರಿ ಆಗಿದ ತಕ್ಷಣ ಆ ದೆವ್ವಗಳ ಕೊಂಪೆಯಿಂದ ಏನೋ ವಿಚಿತ್ರವಾದ ಶಬ್ದಗಳು ಕೇಳಿಸ್ದಾಗ ಒಳಗಡೆಗೆ ಹೋಗಿ ಸ್ವಲ್ಪ ಹೊತ್ತಲ್ಲಿ ಹೆದರ್ಕೊಂಡು ಕೂಗಾಡ್ತಾ ಕಿರ್ಚಾಡ್ಕೊಂಡು ಹೊರಗಡೆಗೆ ಓಡ್ ಹೋದ. ಇದು ಹೀಗಿದ್ದಾಗ ಊರಲ್ಲಿ ತುಂಬ ದೂರದಲ್ಲಿ ರಾಯ್ದುರ್ಗ್ ಎಂಬ ಊರಲ್ಲಿ ಸಿದ್ದು ಎಂಬ ಹುಡುಗ ಮರದ ಬೊಂಬೆಗಳನ್ನು ಮಾಡಿ ಬೀದಿ ಬೀದಿ ಸುತ್ತಾಡಿ ಮಾರ್ಕೋತಿದ್ದಾನೆ. ಸಿದ್ದು ಒಂದು ಅನಾಥ. ಅವನಿಗೆ ಪ್ರಪಂಚ ಗೊತ್ತಾದಾಗಿಂದ ರಾಯ್ದುರ್ಗಲ್ಲಿ ಒಂದು ಅಜ್ಜಿ ಮನೆಯಲ್ಲಿ ಬೆಳೆದ. ಆ ಅಜ್ಜಿ ಸತ್ತೋದ್ಮೇಲೆ ಒಂಟಿಯಾಗಿ ಮರದ ಬೊಂಬೆ ಮಾರ್ಕೊಂಡು ಬದುಕ್ತಿದ್ದಾನೆ. ಸ್ವಲ್ಪ ದಿನಗಳಿಗೆ ಅದೇ ಊರಲ್ಲಿರೋ ಇಂದು ಅನ್ನೋ ಹುಡುಗಿ ಪರಿಚಯ ಆದ್ಲು. ಅದು ಪ್ರೀತಿಯಾಗಿ ಬದಲಾಯಿತು. ಇಂದು ನೀನು ದೊಡ್ಡ ಮನೆ ಹುಡುಗಿ, ನಾವೊಬ್ಬ ಅನಾಥ ಬಡವ. ನಿಂಗನಗೂ ಮದುವೆ ಅಂದ್ರೆ ನಿಮ್ಮ ಮನೇಲಿ ಒಪ್ಕೊಳ್ಳಲ್ಲ, ನನ್ನ ಮರ್ತ್ಬಿಡು. ಅದೇನೇ ಆದ್ರೂ ಯಾರೇ ಬೇಡ ಅಂದ್ರು ನಾ ನಿನ್ನೆ ಮದ್ವೆ ಆಗ್ತೀನಿ ಸಿದ್ದು, ಇಲ್ಲ ಅಂದ್ರೆ ಸತ್ ಹೋಗ್ತೀನಿ. ಇವರಿಬ್ರು ಹಾಗೆ ದೇವಸ್ಥಾನದ ಹಿಂದೆ ಮಾತಾಡ್ತಾ ಇರೋದನ್ನ ನೋಡ್ಬಿಟ್ಟ ಇಂದು ಅವರ ಕೆಲ್ಸದವನು ಮನೆಗ್ ಹೋಗಿ ಯಜಮಾನಿ ರಂಗನಾಥ್ ಅವ್ರಿಗೆ ಅವ್ನ್ ನೋಡಿದನ್ ಹೇಳಿದ್ರು. ಇಂದು ಮನೆಗ್ ಬಂದ್ಮೇಲೆ ಎಚ್ಚರಿಸ್ದ. ಆದ್ರೆ ಇಂದು ತುಂಬಾ ಮೊಂಡತನದಿಂದ, ಅಪ್ಪ ನಾನ್ ಮದ್ವೆ ಆದ್ರೆ ಸಿದ್ದುನ್ ಮಾತ್ರ ಮದ್ವೆ ಆಗೋದು, ಇಲ್ಲ ಅಂದ್ರೆ ಸಾಯ್ತೀನಿ ಅಂತ ಕೊನೆಯಾಗಿ ಹೇಳಿ ಹೊರಟೋದ್ಲು. ಅಮ್ಮ ಇಂದು ಇಷ್ಟು ಹಠದಲ್ಲಿ ಇದ್ದಾಳೆ ಅಂದ್ರೆ ಅವಳು ಏನ್ ಬೇಕಾದ್ರೂ ಮಾಡ್ತಾಳೆ. ಹಾಗಂತ ಆ ಅನಾಥನಿಗೆ ನನ್ನ ಹುಡುಗಿ ಕೊಟ್ಟು ಮದುವೆ ಮಾಡಿದ್ರೆ ನನ್ನ ಮಾನ ಮರ್ಯಾದೆ ಹೋಗುತ್ತೆ ಅಂತ ಏನೋ ಒಂದು ವಿಧದಲ್ಲಿ ಸಿದ್ದುನ ಇಂದುವಿಂದ ದೂರ ಮಾಡ್ಬೇಕಂತ ಏನೋ ಪದಕ ಹಾಕಿ ಸಿದ್ದುನ ಕರೆಸಿ, ನೋಡ್ ಸಿದ್ದು, ನಿಂಗೆ ಮನೆ ಮಠ ಗದ್ದೆ ಆಸ್ತಿ ಏನೂ ಇಲ್ಲ, ನೆಂಟ್ರಿಲ್ದಿರೋ ಅನಾಥ ನೀನು. ನನ್ನ ಮಗಳನ್ನ ಕೊಟ್ಟು ನಿಂಗೆ ಮದುವೆ ಮಾಡಬೇಕು ಅಂದ್ರೆ ಒಂದು ವರ್ಷದಲ್ಲಿ ನಿಂಗಂತ ಸ್ವಂತ ಮನೆ ಸ್ವಲ್ಪ ಬಂಗಾರವನ್ನ ಸಂಪಾದನೆ ಮಾಡೋ, ಆವಾಗ ಇಂದುವನ್ನ ಕೊಟ್ಟು ಮದುವೆ ಮಾಡಿಸ್ತೀನಿ, ಅಲ್ಲಿ ತನಕ ನನ್ನ ಮಗಳನ್ನ ಭೇಟಿಯಾಗ್ಬೇಡ. ಸರಿ ಅಯ್ಯ, ನೀವು ಅಂದ ಹಾಗೆ ಒಂದು ವರ್ಷದಲ್ಲಿ ಆಸ್ತಿನ ಪಡ್ಕೊಂಡೇ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿನವರೆಗೂ ಇಂದುವನ್ನ ಭೇಟಿಯಾಗಲ್ಲ, ಇದು ಶಪಥ ಅಂತ ಹೇಳ್ಬಿಟ್ಟು ಹಿಂತಿರುಗ್ತಾ ಇದ್ದ ಸಿದ್ದು ಹಿಂದೆನೆ ಇಂದು ಬಂದು, ಕ್ಷೇಮವಾಗಿ ಹೋಗಿ ಲಾಭವಾಗ್ ಬಾ ಅಂತ ಅವಳ ನೆನಪಿಗಾಗಿ ಅವಳು ಉಂಗುರ ತೆಗೆದು ಸಿದ್ದು ಬೆರಳಿಗೆ ಹಾಕಿದ್ಲು. ಸಿದ್ದು ಅವನ ಕತ್ತಲ್ಲಿರೋ ಸರ ತೆಗೆದು ಇಂದು ಕುತ್ತಿಗೆಗಾಕಿ ಹೊರಟೋದ. ದಿನಗಳು ಕಳೀತಿದೆ. 10 ತಿಂಗಳು ಕಳೆದ್ರು ಸಿದ್ದು ಏನಾದ್ನೋ ಗೊತ್ತಿಲ್ಲ. ಒಂದಿನ ರಂಗನಾಥ್ ಬಂದು,
ಅಮ್ಮ, ಇಂದು ನಿಮ್ ಮಾವನ್ ಜೊತೆ ನಿಂಗೆ ಮದುವೆ ಮಾಡ್ತಾ ಇದೀನಿ. ನಿಂಗ್ ಬೇಕಾದ ಸೀರೆ ಬಂಗಾರವನ್ನ ತಗೋ. ಇದೇನಪ್ಪ ಇದು? ನಾನ್ ಸಿದ್ದುನ್ ಪ್ರೀತಿಸ್ತಾ ಇದ್ದೀನಿ ಅಂತ ನಿಮಗ್ ಗೊತ್ತಲ್ವಾ? ಹತ್ರದಲ್ಲೇ ಸಿದ್ದು ಬಂದ್ಬಿಡ್ತಾನೆ. ಅವನಾ? ಅವ್ನು ಹೋಗಿ 10 ತಿಂಗಳಾಯ್ತು. ಇಷ್ಟು ದಿನ ಎಲ್ಲಿದಾನೋ ಪತ್ತೇನೇ ಇಲ್ಲ. ಅವನು ಬರೋದಿಲ್ಲ, ನೀನು ನಿಮ್ ಮಾವನ್ನ ಮದುವೆ ಮಾಡ್ಕೋ. ಇಲ್ಲಾಂದ್ರೆ ಬಲವಂತವಾಗಿ ಆದ್ರೂ ಸರಿ ನಿಮ್ ಮಾವನ್ ಜೊತೆ ಮದುವೆ ಮಾಡ್ತೀನಿ. ಇದ್ಕಿದ್ದ ಹಾಗೆ ತಂದೆ ಹಾಗೆ ಮಾತು ಬದಲಾಯಿಸೋದಕ್ಕೆ ಇಂದುಗೆ ಏನ್ ಮಾಡ್ಬೇಕೋ ಗೊತ್ತಾಗ್ಲಿಲ್ಲ. ಮಧ್ಯರಾತ್ರಿ ಆದ್ಮೇಲೆ ಎಲ್ಲರೂ ಮಲಗಿದ್ಮೇಲೆ ಗೋಡೆಯಿಂದ ಧುಮುಕಿ ಸಿದ್ದುನ ಹುಡುಕೊಂಡು ಹೋದ್ಲು. ಹತ್ತು ದಿನ ಪ್ರಯಾಣ ಮಾಡಿದ್ಮೇಲೆ ಜಬಲ್ಪುರ್ ಸೇರ್ಕೊಂಡ್ಲು. ಅಲ್ಲಿ ಊರಿನ ಅಂಚ ಹತ್ರ ಒಂದು ಮರದ ಹತ್ರ ಕೆಳಗಡೆ ಕೂತ್ಕೊಂಡು ವಿಶ್ರಾಂತಿ ಪಡ್ಕೊಳ್ತಿದ್ದಾಗ ಅವ್ರ ಮನೆ ಕೆಲಸದವನು ಆ ಕಡೆ ಎತ್ತಿನ ಗಾಡಿಯಲ್ಲಿ ಹೋಗೋದನ್ನ ನೋಡಿ, ಅಮ್ಮವ್ರೆ ನೀವು ಇಲ್ಲೇನ್ ಮಾಡ್ತೀರಾ, ಬನ್ನಿ ಮನೆ ಕರ್ಕೊಂಡು ಹೋಗ್ತೀನಿ. ಇಂದು ಕೆಲಸದವನ್ಗೆ ನಡೆದಿದ್ಯಲ್ಲ ಹೇಳಿ, ಆಗ ನಿನ್ನಿಂದಾನೇ ನಮ್ಮ ತಂದೆಗೆ ನಮ್ಮ ಪ್ರೀತಿ ವಿಷಯ ಗೊತ್ತಾಗಿ ನಮ್ಮನ್ನು ಬೇರೆ ಮಾಡಿದ್ದು. ಮತ್ತೆ ಅದೇ ಕೆಲಸ ಮಾಡಬೇಡ, ನಾನು ಸಿದ್ದುನ ಹುಡ್ಕೊಂಡು ಹೋಗ್ತೀನಿ, ಸಿದ್ದುನೇ ಮದುವೆ ಆಗ್ತೀನಿ. ಅಮ್ಮಯ್ಯವ್ರೆ ಸಿದ್ದು ಬದುಕಿರೋದಕ್ಕೆ ಅವಕಾಶ ಇಲ್ಲ. ನಿಮ್ಮ ತಂದೆ ಬೇಕಂತಾನೆ ಸಿದ್ದುನ ಊರು ಬಿಟ್ಟು ಹೋಗೋ ರೀತಿ ಮಾಡಿ ಅವನ ಮುಗಿಸೋದಿಕ್ಕೆ ಅವನ ಹಿಂದೆ ಮಾಂಸ ಕಡಿಯೋರನ್ನ ಕಳಿಸಿದ್ರು. ಅವರು ಸಿದ್ದುನ ಯಾವಾಗಲೂ ಕೊಂದಾಕಿರ್ತಾರೆ. ಮನೆಗೆ ಬನ್ನಿ, ನಿಮ್ಮ ಅಪ್ಪ ತೋರಿಸಿದ ಹುಡುಗನ ಮದುವೆ ಮಾಡಿಕೊಂಡು ಸುಖವಾಗಿರಿ. ನಾನು ನಿನ್ನ ಮಾತುಗಳು ನಂಬಲ್ಲ, ನನ್ನ ಸಿದ್ದು ಬದುಕೇ ಇರ್ತಾನೆ. ನನ್ನನ್ನು ಹುಡುಕು ಅಂತ ನಮ್ಮ ತಂದೆನೇ ನಿನ್ನ ಕಳಿಸಿರ್ತಾರೆ. ಅಮ್ಮವ್ರೇ ನಾನು ರಾಯದುರ್ಗದಿಂದ ಗೊಬ್ಬರವನ್ನು ತಗೊಳ್ಳೋದಕ್ಕೆ 20 ದಿನ ಮುಂಚೆ ಪಟ್ಟಣಕ್ಕೆ ಹೋಗಿ ಗಾಡಿಯಲ್ಲಿ ಗೊಬ್ಬರವನ್ನು ಹಾಕೊಂಡು ತರಬೇಕಾರೆ ನಿಮ್ಮನ್ನ ನೋಡಿ ನಾ ಇಲ್ಲಿ ನಿಂತೆ. ನಂಗೆ ಗೊತ್ತಿದ್ದು ಹೇಳಿದೆ, ಮತ್ತೆ ನಿಮ್ಮಿಷ್ಟ ಅಂತ ಅನ್ಕೊಳ್ತಾ ಕೆಲಸದವನು ಹೊರಟೋದ. ಅವನು ಹೇಳಿದ ಮಾತುಗಳು ನಿಜಾನೋ ಸುಳ್ಳು ಅಂತ ಯೋಚನೆ ಮಾಡ್ತಾ ಅಲ್ಲೇ ತಲೆ ಸುತ್ತು ಬಿದ್ದೋಗ್ಬಿಟ್ಲು. ಎಚ್ಚರ ಬಂದ್ ನೋಡಿದ್ರೆ ಎಲ್ಲ ಕಡೆ ಕತ್ಲು. ಇಷ್ಟು ದಿನ ಆದ್ರೂ ಸಿದ್ದು ಬಗ್ಗೆ ಏನೂ ಗೊತ್ತಾಗಿಲ್ಲ ಅಂದ್ರೆ ಕೆಲ್ಸದವನ್ ಹೇಳಿದ್ದು ನಿಜಾನೇ ಆಗಿರ್ಬೇಕು. ಇನ್ನ ನಾನು ಬದುಕಿರೋದ್ರಲ್ಲಿ ಉಪಯೋಗ ಇಲ್ಲ ಅಂತ ಅನ್ಕೊಳ್ತಾ ಊರಿನ ಅಂಚಲ್ಲಿರೋ ಬಾವಿಯಲ್ಲಿ ಧುಮುಕಿ ಸತ್ತೋಗೋಣ ಅಂತ ಬಾವಿ ಮೇಲೆ ಹತ್ ನಿಂತ್ಕೊಂಡ್ಲು. ಆ ಕೂಗಾಟ ಕೇಳಿ ಹತ್ರದಲ್ಲಿರೋ ಹಗ್ಗನ ಬಾವಿ ಒಳಗಡೆ ಹಾಕಿ ಎಳೆದ್ಲು. ಬಾವಿ ಒಳಗಡೆಯಿಂದ ಒಬ್ಬ ಈಚೆ ಬಂದು, ಅಪ್ಪ ಉಳ್ಕೋಬಿಟ್ಟೆ, ನಮ್ಮ ಊರಿಗೆ ಹೋಗ್ಬೇಕಾರೆ ಗೊತ್ತಿಲ್ಲದೆ ಈ ಹೊಂಡದಲ್ಲಿ ಬಿದ್ದುಬಿಟ್ಟೆ. 3 ದಿನದಿಂದ ಕೂಗ್ತಾ ಇದ್ದೀನಿ, ಯಾರು ಕೂಡ ಕೇಳಿಸ್ಕೊಂಡೇ ಇಲ್ಲ. ನೀ ದೇವತೆ ರೀತಿ ಬಂದು ಕಾಪಾಡ್ದೆ. ನನ್ನ ಹೆಸರು ಅಬ್ಬು. ಹೌದು, ನೀನು ಯಾರು? ಅಬ್ಬುಗೆ ನಡೆದಿದ್ಯಲ್ಲ ಹೇಳಿ ನನ್ನ ಸಿದ್ದು ಇಲ್ದಿರೋ ಲೋಕ ನನಗೆ ಯಾಕೆ ಅಂತ ಸಾಯೋಣ ಅಂತ ಈ ಬಾವಿ ಮೇಲೆ ಹತ್ತಿದಾಗ ನಿನ್ನ ಕಿರ್ಚಾಟ ಕೇಳಿಸ್ತು. ಸಿದ್ದು ಅಂದ್ರೆ ಕಿವಿಯಲ್ಲಿ ಪೋಗಲಿರುತ್ತೆ, ಕೆನ್ನೆ ಮೇಲೆ ಮಚ್ಚೆ ಇರುತ್ತಲ್ಲ, ಅವನೇ ತಾನೆ? ಹೌದು ಆತಾನೆ. ನೀನ್ ನೋಡಿದ್ಯಾ ಸಿದ್ದುನ? ನನ್ನ ಕೆಲಸದ ಮೇಲೆ ನಾನು ಊರೂರು ಸುತ್ತಾ ಇರ್ತೀನಿ. ಆ ರೀತಿ 3 ತಿಂಗಳು ಮುಂಚೆ ಕಾವಲಿ ಹೋಗ್ಬೇಕಾರೆ ಅಲ್ಲಿ ಸತ್ರದಲ್ಲಿ ನಾನು ಅವನ್ನ ಭೇಟಿಯಾದೆ. ಅವನು ರಾಯದುರ್ಗದಿಂದ ಬಂದೆ, ಕೊಲಾಸ್ಪುರಿಗೆ ಹೋಗ್ತಿದ್ದೀನಿ ಅಂತ ಹೇಳ್ದ. ನನ್ಗ ಊರಿಗೆ ಹೇಗ್ ಹೋಗ್ಬೇಕು ಹೇಳಿ ಅಣ್ಣ. ಎಂತ ಕೇಳ್ಬೇಕು, ಒಟ್ಟಿಗೆ ಹೋಗೋಣ. ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. 3 ದಿನದಿಂದ ಏನೂ ತಿಂದಿಲ್ಲ, ಬಾವಿಯಲ್ಲಿ ನೀರು ಕುಡಿದು ಬರುತ್ತೆ, ತುಂಬಾ ಹಸಿವಾಗ್ತಾ ಇದೆ. ಏನಾದ್ರೂ ತಿಂದು ವಿಶ್ರಾಂತಿ ತಗೊಂಡು ಆಮೇಲೆ ಹೋಗೋಣ. ಏನ್ ತಿನ್ನೋದು, ಈ ಊರು ಅಡವಿ ತರ ಇದೆ. ಕತ್ಲಾಗಿದ ತಕ್ಷಣ ನಿರ್ಮಾನುಷ್ಯವಾಗಿ ಬದಲಾಯ್ತು. ಪರವಾಗಿಲ್ಲ ತಂಗಿ, ಬಾವಿಯಿಂದ ಮೇಲ್ ಬರ್ಬೇಕಾದ್ರೆ ಮೀನನ್ನ ಜೇಬಿ ಹಾಕಂಡೆ, ಇದನ್ನ ಅಡಿಗೆ ಮಾಡ್ಕೊಂಡು ತಿನ್ನಣ. ಅಲ್ಲೋಡು, ಯಾವ್ದೋ ಹಾಳ್ ಬಿದ್ದ ಮನೆ ಇದೆ, ಅದ್ರಲ್ಲಿ ಇವತ್ ರಾತ್ರಿ ಉಳ್ಕೊಂಡು ನಾಳೆ ಬೆಳಿಗ್ಗೆ ಕೊಲಾಸ್ಪುರಕ್ಕೆ ಹೋಗೋಣ ಅಂತ ಇಬ್ರು ಕತ್ಲಲ್ಲಿ ಹೆಚ್ಚರಿಕೆ ಬೋರ್ಡ್ ಅನ್ನ ನೋಡ್ದೇನೆ ಒಳಗಡೆ ಹೋಗಿ ಬಾಗ್ಲಲ್ಲೇ ಬೆಂಕಿ ಹಾಕೊಂಡು ಮೀನ್ಗಳನ್ನ ಸುಡ್ತಾ ಇದ್ರು. ನನ್ ಸಿದ್ದು ಬದುಕಿದ್ದಾನೆ ಅಂತ ಹೇಳಿದ್ಮೇಲೆ ನನಗ್ ಬದುಕಿನ ಮೇಲೆ ಆಸೆ ಬಂತಣ್ಣ. ನಾವಿಬ್ರು ಮದ್ವೆ ಮಾಡ್ಕೊಂಡು ನಮ್ಮವ್ರಿಗೆಲ್ಲ ದೂರವಾಗಿ ಹೋಗಿ ಪ್ರಶಾಂತವಾಗಿ ಬದುಕ್ತೀವಿ. ಎಲ್ಲಿಗೆ ಹೋಗ್ಬೇಕು ತಂಗಿ? ಈ ಅಣ್ಣ ಇದಂತಾನೆ, ನಮ್ಮೂರ್ ಮದುವೆಕ್ಕೆ ಬನ್ನಿ, ನಿಮ್ಗೆ ವಸತಿಯನ್ನ ನಾ ಏರ್ಪಾಡ್ ಮಾಡ್ತೀನಿ. ನನ್ನ ಪ್ರಾಣವನ್ನ ಕಾಪಾಡಿದ ದೇವತೆ ನೀವು ಅಂತ ಏನೇನೋ ಮಾತಾಡ್ಕೊಂಡು ಅಲ್ಲೇ ನಿದ್ದೆ ಮಾಡ್ಬಿಟ್ರು. ತುಂಬಾ ಕತ್ಲಾಯ್ತು, ದೆವ್ವಗಳ ಕೊಂಪೆ ಬಾಗ್ಲು ಅದಕ್ಕದೇ ತೆರೆದು ಇಬ್ರು ಕಾಲು ಹಿಡ್ಕೊಂಡು ಎಳ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ಬಿಡುತ್ತೆ. ಯಾರ್ ನೀವು? ಯಾರ್ ನನ್ನ ಕೊಂಪೆಗ್ ಬಂದ್ರಿ? ಸಾಯ್ಬೇಕಂತ ಇದೆಯಾ? ಸಾಯ್ತೀರಾ? ಅಯ್ಯೋ ದೇವ ದೇವ ಭಯ್ ಕಿರ್ಚಿದ್ರೆ ಸಾಯ್ತೀಯಾ? ನಿಮ್ ಮೂರ್ ಪ್ರಶ್ನೆ ಕೇಳ್ತೀನಿ, ಸರಿಯಾದ ಉತ್ತರವನ್ನ ಕೊಟ್ರೆ 100 ಕೆಜಿ ಬಂಗಾರ ಕೊಡ್ತೀನಿ, ಇಲ್ಲಾಂದ್ರೆ ಸಾಯ್ತೀಯಾ. ನಂಗೆ ಯಾವ್ದೇ ಬಂಗಾರ ಬೇಡ, ನಾನು ಬಿಟ್ರೆ ನಾನು ಊರಿಗೆ ಹೋಗ್ಬಿಡ್ತೀನಿ. ಆಗಲ್ಲ, ನೀನ್ ಸಮಾಧಾನ ಹೇಳ್ಬೇಕಿದ್ದೆ. 10 ಕೆಜಿ ಹತ್ತಿ ಬಾರಾನ, 10 ಕೆಜಿ ಇಟ್ಕೆ ಬಾರಾನ,
ಹತ್ತಿಗೆ ಭಾರವಾಗಿರುತ್ತೆ, ಇಟ್ಟಿಗೆನೆ ಭಾರ ಆಗಿರುತ್ತೆ. ತಪ್ಪು, ಎರಡು ಸಮಾನ. 10 ಕೆಜಿ ಹತ್ತಿ ಎಷ್ಟಿರುತ್ತೋ 10 ಕೆಜಿ ಇಟ್ಟಿಗೆನೂ ಅಷ್ಟೇ ಇರುತ್ತೆ, ಎರಡೂ ಸಮಾನ. ಸರಿಯಾದ ಉತ್ತರ. ಸತ್ತ ಮೇಲೆ ಮತ್ತೆ ಹುಟ್ಟೋದನ್ನ ಏನಂತಾರೆ? ದೆವ್ವ ಅಂತಾರೆ. ತಪ್ಪು, ಸಂಸಾರ ಅಂತಾರೆ. ಸರಿಯಾದ ಉತ್ತರ. ಜೀವನದಲ್ಲಿ ಒಬ್ಬರನ್ನ ಖಚಿತವಾಗಿ ನಡೆಸೋದು ಯಾವುದು? ಅಪ್ಪ ಅಮ್ಮ ಅಲ್ಲ, ಸಾವು ಅಂದ್ರೆ ಮೃತ್ಯು ದೇವತೆ. ಶಬಾಷ್. ನಿಂಗೆ 3 ಪ್ರಶ್ನೆಗೆ ಉತ್ತರ ಗೊತ್ತಿದೆ ಅಂದ್ರೆ ಖಂಡಿತ ನನ್ನ ಮೊಮ್ಮಗ ಸಿದ್ಧಾರ್ಥನಂದ ಗೊತ್ತಿರ್ಲೇಬೇಕು. ಸಿದ್ಧಾರ್ಥನಂದ ಅಂದ್ರೆ ಸಿದ್ದುನಾ? ನನ್ಗೆ 3 ಪ್ರಶ್ನೆಗಳನ್ನ ಸಿದ್ದು ಕೇಳ್ತಿದ್ದ ಅಂತ ನಡೆದಿದ್ಯಲ್ಲ ವಿವರವಾಗಿ ಹೇಳಿ. ಇದು ನನ್ ಸಿದ್ದು ಹೋಗ್ತಾ ಹೋಗ್ತಾ ನನ್ ಕತ್ತಲಿ ಸ್ಫಟಿಕ ಮಾಲೆ ಹಾಕೋದ ಅಂತ ಮಾಲೆಯನ್ನ ನೋಡ್ಸಿದ್ಲು. ಆ ಮಾಲೆಯನ್ನ ನೋಡಿದ ತಕ್ಷಣ 2 ದೆವ್ವಗಳ ಕಣ್ಣಲ್ಲಿ ನೀರು. ಅಯ್ಯೋ, ಎಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ ನೀನು. ಆ ಮಾಲೆಯನ್ನ ಕುತ್ತಿಗೆಯಿಂದ ತೆಗೆದು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಅಂದ್ರೆ ನನ್ ಮೊಮ್ಮಗ ಆಪತ್ತಲ್ಲಿದ್ದಾನೆ, ಅವ್ರನ್ನ ಸಾಯಿಸ್ಬಿಡ್ತಾರೆ. ಕಾಪಾಡಿ, ಅವನನ್ನ ಕಾಪಾಡಿ. ಅವನು ಎಲ್ಲೇ ಇದ್ರು ಆದಷ್ಟು ಬೇಗ ಈ ಮಾಲೆಯನ್ನ ಅವನ್ ಕುತ್ತಿಗೆ ಹಾಕ್ಬೇಕು, ಇಲ್ಲ ಅಂದ್ರೆ ಅವನಿಗೆ ಅಪಾಯ. ಸಿದ್ದು ಕೊಲಸ್ಪುರಕ್ ಹೋಗ್ಯಾನೆ, ನಾವಿಬ್ರು ಅಲ್ಲಿಗೆ ಹೋಗ್ತಾ ಇದೀವಿ. ನೀನ್ ಬೇಗ ಹೋಗಿ ಈ ಮಾಲೆಯನ್ನ ಸಿದ್ಧಾರ್ಥನಂದನ ಕುತ್ತಿಗೆ ಹಾಕು. ಅಮ್ಮ ಇಂದು ಮಾಲೆಯನ್ನ ಕುತ್ತಿಗೆಲ್ ಹಾಕಿ ತೆಗ್ದಿದ್ರಿಂದ ನೀನು ಮನೆಯಿಂದ ಹೊರಗಡೆ ಹೋದ್ರೆ ಅಪಾಯ. ನೋಡಪ್ಪ, ತಗೋ ಈ ಬಂಗಾರ ನಾಣ್ಯ ತಗೋ. ಇದರಿಂದ ಕುದುರೆ ತಗೊಂಡು ವೇಗವಾಗಿ ಸಿದ್ದೂರ ಜಾಗಕ್ಕೆ ಹೋಗಿ ಈ ಮಾಲೆಯನ್ನ ಹಾಕಿ ಅವನ ಇಲ್ಲಿಗೆ ಕರ್ಕೊಂಬ. ಇಂದು ಒಬ್ಳೆ ದೆವ್ವಗಳ ಕೊಂಪೆಯಲ್ಲಿದ್ದಾಳೆ. ಒಂದು ಕ್ಷಣನು ಆಲಸ್ಯ ಮಾಡದೆ ಅಬ್ಬು ಊರಿನೊಳಗೆ ಹೋಗಿ ಕುದುರೆ ಗಾಡಿನ ತಗೊಂಡು ಅದ್ರ ಮೇಲೆ ಕೊಲ್ಲಸ್ಪೂರ್ ಹೋದ. ಆದ್ರೆ ಆ ಊರಲ್ಲಿ ಎಲ್ಲೂ ಸಿದ್ದು ಬಗ್ಗೆ ಏನೂ ಗೊತ್ತಾಗ್ಲಿಲ್ಲ. ತುಂಬಾ ಕಡೆ ಹುಡ್ಕಾಡ್ದ, ಆದ್ರೆ ಸಿದ್ದು ಕಾಣಿಸ್ಲಿಲ್ಲ. ಏನ್ ಮಾಡ್ಬೇಕೋ ಅರ್ಥ ಆಗದೆ ಯೋಚನೆ ಮಾಡ್ತಿದ್ದಾಗ ಈ ಸಮಯವನ್ನ ನಿಭಾಯಿಸೋರು ಒಬ್ರೇ ಒಬ್ರು ಅಂತ ತಕ್ಷಣ ಗಾಡಿ ತಿರುಗಿಸಿ ವೇಗವಾಗಿ ಮದಿರಾಗ ಹೋಗಿ ಮಂತ್ರಗಳ ಅಜ್ಜಿ ಮನೆ ಬಾಗಿಲು ತಡ್ತಾನೆ. ನಡ್ದಿದ್ಯಲ್ಲ ಮಂತ್ರಗಳ ಅಜ್ಜಿಗೆ ಹೇಳಿ, ಅಜ್ಜಿ ನೀನೇ ಹೇಗಾದ್ರೂ ಆ ಸಿತ್ತುವನ್ನ ಕಾಪಾಡಿ ಇಂದು ಜೊತೆ ಮದುವೆ ಮಾಡಿಸ್ಬೇಕು. ಸರಿ ಬಿಡೋ, ಕಾಪಾಡ್ತೀನಿ, ಆದ್ರೆ ಮದ್ವೆ ಮಾತ್ರ ನಾನು ಮಾಡ್ಸಲ್ಲ. ಏನಕ್ಕಜ್ಜಿ, ಏನಕ್ಕೆ ಮಾಡಲ್ಲ? ಯಾಕೆ ಅಂದ್ರೆ ನನ್ಗೆ ಮದ್ವೆ ಮಂತ್ರಗಳು ಬರಲ್ಲ ಕಣೋ. ಸರಿ ನಡಿ, ಜಬಲ್ಪುರ್ ಹೋಗೋಣ. ಮಂತ್ರಗಳ ಅಜ್ಜಿನ ಕುದುರೆ ಗಾಡಿ ಮೇಲೆ ಹತ್ತಿಸ್ಕೊಂಡು ವೇಗವಾಗಿ ಹೊರಡ್ತಾ ದೆವ್ವಗಳ ಕೊಂಪೆಗೆ ಕರ್ಕೊಂಬಂದು ನೋಡಿದ್ರೆ ಇಂದು ಅಳ್ತಾ ಇದ್ದಾಳೆ. ಎಲ್ಲಿ ನನ್ ಸಿದ್ದು, ಎಲ್ಲಿ? ಅವನ್ ಕತ್ತಿಗೆ ಪಟಿಕ ಮಾಲೆ ಹಾಕದ್ಯಾ? ಇಲ್ಲ ತಂಗಿ, ಸಿದ್ದು ನಂಗೆ ಸಿಕ್ಲೇ ಇಲ್ಲ, ಅದಕ್ಕೆ ಮಾಂತ್ರಿಕ ಅಜ್ಜಿಯನ್ನ ಕರ್ಕೊಂಬಂದಿನಿ. ನೀನೇನು ಭಯ ಪಡ್ಬೇಡ, ನಾನ್ ಬಂದ್ಬಿಟ್ಟಿದೀನಲ್ಲ. ಅಬ್ಬು, ಆ ಸ್ಫಟಿಕ ಮಾಲೆಯನ್ನ ನನಗೆ ಕೊಡು ಅಂತ ಮಾಲೆಯನ್ನ ಅವಳು ಮಂತ್ರದಂಡಕ್ಕೆ ಹಾಕಿ ಕಣ್ಮುಚ್ಕೊಂಡು ಗಾ ಪ್ರಮ ಜಾಂಜು ಅಂತ ಮಂತ್ರ ಹೇಳಿದ ತಕ್ಷಣ ಭಯ ಇಲ್ಲ, ಸಿದ್ದು ಬದುಕೇ ಇದ್ದಾನೆ, ಆದ್ರೆ ಆಪತ್ತಲ್ಲಿದ್ದಾನೆ. ನಾಳೆ ವಿಶಿಷ್ಟ ಅಮಾವಾಸ್ಯೆ, ಆ ಸಮಯ ಕಳೆಯೋ ಅಷ್ಟೊಳಗೆ ಕಾಪಾಡಬೇಕು. ನಿಜಕ್ಕೇನಾಯ್ತು ನನ್ ಸಿದ್ದುಗೆ? ನನ್ ಸಿದ್ದು ಎಲ್ಲಿದ್ದಾನೆ? ಅದು ತಿಳ್ಕೊಳಕ್ ಮುಂಚೆ ನಿಜಕ್ಕೆ ಕಮಲಾನಂದ ಅನ್ನೋನು ಕಪಾಲಿಕನಾಗಿ ಯಾಕೆ ಬದಲಾದ್ನೋ ಗೊತ್ತಾಗ್ಬೇಕು. ನನ್ನ ನೋಡಿ ಬಚ್ಚಿಟ್ಕೊಂಡ ಆತ್ಮಗಳೇ, ಬನ್ನಿ ಹೊರಗೆ ಅಂತ ಅಂದ ತಕ್ಷಣ 2 ಆತ್ಮ ಹೊರಗಡೆ ಬಂದು ನಡೆದಿದ್ದೆಲ್ಲ ಹೇಳೋಕೆ ಶುರು ಮಾಡುತ್ತೆ. 30 ವರ್ಷದ ಮುಂಚೆ ಈ ಊರಿನ ಜಮೀನ್ದಾರ್ ನಾನು. ಈ ಬಂಗಲೆ ಕಳೆಯಿಂದ ಇತ್ತು. ಊರಲ್ಲಿ ನನಗೆ ಎಲ್ಲರೂ ಕೂಡ ತುಂಬಾ ಮರ್ಯಾದೆ ಕೊಡ್ತಾ ಇದ್ರು. ನನ್ನ ಮಗ ಕಮಲಾನಂದನ್ಗೆ ಮಯೂರಿ ಜೊತೆ ಮದುವೆ ಮಾಡಿದ್ವಿ. 5 ವರ್ಷ ಆದರೂ ಕೂಡ ಅವರಿಗೆ ಮಕ್ಕಳು ಹುಟ್ಟಿಲ್ಲ. ಆವಾಗಲೇ ಕಮಲಾನಂದನಿಗೆ ಯಾರೋ ಹೇಳಿದ್ರಿಂದ ವಿನಂಬು ಪರ್ವತದಲ್ಲಿ ಇದ್ದ ಭುಕ್ತಸುರ ಅನ್ನೋ ಕ್ಷುದ್ರ ಮಾಂತ್ರಿಕನನ್ನ ಭೇಟಿಯಾದ. ಆ ಮಾಂತ್ರಿಕ ಹೇಳಿದ ಹಾಗೆ 8 ಅಮಾವಾಸ್ಯೆ ಬೆಕ್ಕನ್ನ ನೀರಲ್ಲಿ ಹಾಕಿಕೊಂಡು ಆ ನೀರನ್ನ ಹಾಕಿದ ತಾಳೆ ಮರದಲ್ಲೇ ಬಂದ ತಾಳೆ ಹಣ್ಣನ್ನ ರೋಮಾಲಿ ಅನ್ನೋ ಕ್ಷುದ್ರ ದೇವತೆಗೆ ಕೊಟ್ಟು ಅವುಗಳನ್ನ ಊರಲ್ಲಿ ಗೊತ್ತಿರೋರಿಗೆ ಕೊಟ್ಟ. ಅದನ್ನ ತಿಂದವರು ಗೊತ್ತಿಲ್ಲದ ಕಾಯಿಲೆಯಿಂದ ಸಾಯ್ತಾ ಇದ್ರು. ಅಸಲಿಗೆ ಅದನ್ನ ತಿಂದವರನ್ನ ರೋಮಾಲಿ ಬಲಿ ತಗೋತಾ ಇತ್ತು. ನಂತರ ನನ್ನ ಸೊಸೆಗೆ ಹುಟ್ಟಿದ್ದೆ ಆ ಸಿದ್ದು. ನನ್ನ ಮಗ ಮಾತ್ರ ಪೂರ್ತಿಯಾಗಿ ರೋಮಾಲಿ ಭಕ್ತನಾಗಿ ಭುಕ್ತಸುರನಿಗೆ ಆಪ್ತನಾದ. ಅವನ ಗುಹೆಯಲ್ಲೇ ಮಂತ್ರತಂತ್ರ ವಿದ್ಯೆಯನ್ನ ಕಲ್ತ್ಕೊಂತ ಇದ್ದ. ನಾನು ಬೇಡ ಅಂತ ಎಷ್ಟೋ ಹೇಳಿದೆ, ಆದ್ರೆ ಅವನ ಮಾತನ್ನ ಕೇಳಲೇ ಇಲ್ಲ.
ದುಡ್ಡು ಬೇಕಾದಾಗ ಮನೆಗೆ ಬಂದು ಕೈ ತುಂಬ ಬಂಗಾರ ಮತ್ತು ಹಣವನ್ನ ತಗೊಂಡು ಹೋಗ್ತಾ ಇದ್ದ. ಹೊಲ ಗದ್ದೆಯನ್ನ ನಂಗೆ ಗೊತ್ತಿಲ್ಲದೆ ಮಾರ್ತಾ ಇದ್ದ. ಏನ್ ಮಾಡ್ತಾ ಇದೆಯೋ ಹಣದಿಂದ? ನೀನು ಈ ರೀತಿ ಆಸ್ತಿಯನ್ನ ವೃದಾ ಮಾಡ್ತಾ ಇದ್ರೆ ನಾಳೆ ನಿಮ್ಮ ಮಗನಿಗೆ ಏನು ಕೂಡ ಇರಲ್ಲ. ಅವನಿಗೆ ಇದ್ರೆ ಏನೋ, ಇಲ್ಲ ಅಂದ್ರೆ ಏನೋ. ನನ್ ಬಾಳ್ನ ನಾನ್ ಬಾಳ್ತೀನಿ. ರೋಮಾಲ್ಗೆ ಬಂಗಾರ ವಿಗ್ರಹ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೋ ದುಡ್ಡು ಬೇಕು. ಆ ಮಾತಿಗೆ ನನಗೆ ಭಯ ಆಯ್ತು. ಅವನು ಇಲ್ದೇ ಇರೋ ಸಮಯ ನೋಡಿ ಹೊಲಗಳು ಎಲ್ಲವನ್ನೂ ಮಾರ್ಬಿಟ್ಟು ಹಣವನ್ನ ಚಿನ್ನವಾಗಿ ಬದಲಾಯಿಸಿ ಮನೆ ಗೋಡೆಯಲ್ಲಿ ಬಚ್ಚಿಟ್ಟಿದ್ದೆ. ಅಲ್ಲಿ ಗುಹೆಯಲ್ಲಿ ಭುಕ್ತಿಸರದೊಂದಿಗೆ ಸೇರಿ ಚಿನ್ನವನ್ನು ಕರಗಿಸಿ ರೋಮಾಲಿ ವಿಗ್ರಹಕ್ಕೋಸ್ಕರ ಪಾದಗಳು, ಕೈಗಳು, ಕಾಲ್ಗಳು, ಹೀಗೆ ಬೇರೆ ಬೇರೆ ಅಂಗಗಳು ಒಂದೊಂದು ಅಮಾವಾಸ್ಯೆ ಮಾಡಿಸಿ ಅದಕ್ಕೆ ಪ್ರಾಣಶಕ್ತಿ ಹಾಕ್ತಾ ಇದ್ದಾರೆ ಅವರಿಬ್ರು. ಕೊನೆಗೆ ರೋಮಾಲಿ ಚಿನ್ನದ ವಿಗ್ರಹದಲ್ಲಿ ಇನ್ನೊಂದು ಭಾಗಕ್ಕೋಸ್ಕರ ತುಂಬ ಚಿನ್ನ ಬೇಕಾಯಿತು. ಅದಕ್ಕೋಸ್ಕರ ನಮ್ಮನೆನ ನಮಗೆ ಹೇಳ್ದೇನೆ ಗ್ರಾಮಾಧಿಕಾರರಿಗೆ ಅಡ ಇಟ್ಟು ಗುಹೆಗೆ ಹೊರಟೋದ. ಅಲ್ಲಿ ರೋಮಾಲಿ ವಿಗ್ರಹ ತಯಾರಿ ಆಗೋಯ್ತು. ಅದಕ್ಕೆ ಪೂರ್ತಿ ಶಕ್ತಿ ಬರಬೇಕು ಅಂದರೆ ನರಬಲಿ ಅವಸರ. ಅದರಲ್ಲೂ ಕಟ್ಕೊಂಡಿರೋ ಹೆಂಡತಿ, ಹೆತ್ತು ತಂದೆ ತಾಯಿರೂ ಬೇಕು. ಈ ವಿಷಯ ನಮ್ಗೆ ಗೊತ್ತಿರಲಿಲ್ಲ. ಅವನೊಂದು ದಿನ ಬಂದು ಬದಲಾಗ್ಬಿಟ್ಟೆ, ಒಳ್ಳೇದಾಗಿ ಬದುಕ್ತೀನಿ ಅಂತ ಮಾಯೆ ಮಾತುಗಳು ಹೇಳಿ ನಮ್ಮ ಸೊಸೆನ ಗುಡಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ರೋಮಲಿಗೆ ಬಲಿ ಕೊಟ್ಬಿಟ್ಟ. ಇದೆಲ್ಲ ಗೊತ್ತಿಲ್ಲದೆ ಕತ್ಲಾದರೂ ಸೊಸೆ ಬರಲಿಲ್ಲ ಅಂತ ಸೊಸೆಗೋಸ್ಕರ ಕಾಯ್ತಾ ಇದ್ದಿದ್ದು ನಮ್ಮ ಮನೆಗೆ ಯಾರೋ ಸಾಧು ಬಂದು, ಅಮ್ಮ ನಾನು ಹಿಮಾಲಯದಿಂದ ಬರ್ತಾ ಇದ್ದೀನಿ, ರಾತ್ರಿ ಚಂದ್ರಹೋಮ ಮಾಡಿ ಅಗ್ನಿಗೆ ದನದ ಹಾಲಿಂದ ಅಭಿಷೇಕ ಮಾಡಬೇಕು, ನೀವು ಹಾಲು ಕೊಟ್ರೆ ನಿಮ್ಮ ಅಂಗಳದಲ್ಲಿ ನಾನು ಹೋಮ ಮಾಡ್ಕೋತೀನಿ. ಆ ಸಾಧುಗೆ ನಮ್ಮ ಹಿತ್ತಲಲ್ಲಿ ಹೋಮ ಮಾಡ್ಕೊಳ್ಳೋದಕ್ಕೆ ಎಲ್ಲ ಏರ್ಪಾಟ್ ಮಾಡಿಕೊಟ್ಟು ಹಸು ಹಾಲು ಕೊಟ್ಟಿದ್ದೆ. ಆದರೆ 8 ಸಲ ಹೋಮ ಮಧ್ಯದಲ್ಲೇ ಆರೋಯ್ತು. ಸಾಧು ನಮ್ಮ ಮನೆ ಮೇಲೆ ನೋಡ್ತಾ, ಚಂದ್ರ ಪ್ರಚಂಡ್ರ ವಿಲಯ ಪ್ರಳಯ ಮಹತಿ ಮಹಯಾ ಮಹತಿ ಆಹುತಿ ಆಹುತಿ ಅಂತ ಜೋರಾಗಿ ಮಂತ್ರ ಓದಿದ ತಕ್ಷಣ ಮನೆ ಮೇಲೆ ಎಂಚನ್ನ ಗಟ್ಟಿಯಾಗಿ ಇಟ್ಕೊಂಡಿದ್ದ ಪ್ರೇತಾತ್ಮ ಹೋಮದೊಳಗಡೆ ಬಂದು ಮಾತಾಡುತ್ತೆ. ಆಕೆ ಯಾರೋ ಅಲ್ಲ, ನಮ್ಮ ಸೊಸೆ ಮಯೂರಿ. ಆಕೆ ಹೇಳಿದ್ರಿಂದನೇ ನನ್ನ ಮಗ ಗುಹೆಯಲ್ಲಿ ಮಾಡ್ತಾ ಇರೋದು ಎಲ್ಲ ಗೊತ್ತಾಯ್ತು. ಅತ್ತೆ ಮಾವ ಕಮಲಾನಂದ ರೋಮಲಿಗೆ ಗುಲಾಮನಾಗ್ಬಿಟ್ಟ. ಇವಾಗ ಅವನು ಕಪಾಲಿ ಆಗಿದ್ದಾನೆ. ಅವನು ನನ್ನವರು ಅನ್ನೋರ್ನ ಮಂತ್ರಿಸಿದ ಕಾಯಿಗಳಿಂದ ಸಾಯಿಸ್ಬಿಡ್ತಾನೆ. ನನ್ನ ಬಲಿ ಕೊಟ್ಟ, ನಾಳೆನೋ ನಾಳಿದ್ದೋ ನಿಮ್ಮನ್ನು ಬಲಿ ಕೊಡ್ತಾನೆ. 18 ವರ್ಷ ತುಂಬಿದ ಮೇಲೆ ಹೆತ್ತು ಮಗನ್ನ ಕೂಡ ರೋಮಲಿಗೆ ಬಲಿ ಕೊಡೋದ್ರಲ್ಲಿ ಅವನಿಗೆ ಸಂಪೂರ್ಣ ಆಯುಷೊಂದಿಗೆ ಸದಾಕಾಲ ಯೌವನವಾಗಿರೋ ಹಾಗೆ ಮಾಂತ್ರಿಕನಂತೆ ವರ ಹೊಂದುತ್ತಾನೆ. ಅವನಿಂದ ಪ್ರಜೆಗಳಿಗೆ ಆಪತ್ತು. ಅವನ ಆಯುಷು ಕಾಪಾಡ್ಕೊಳ್ಳೋದಕ್ಕೋಸ್ಕರ ನರಬಲಿಗಳನ್ನು ಕೊಡ್ತಾ ಇರಬೇಕು. ಅದನ್ನು ತಡಿಬೇಕು. ನನ್ನ ಮಗನನ್ನು ಕಾಪಾಡಿ. ನೀವೆಲ್ಲಿ ಬಚ್ಚಿಟ್ಕೊಂಡ್ರು ನನ್ನ ಅಂಜನದಲ್ಲಿ ನಿಮ್ಮನ್ನು ಕಂಡಿಡ್ದು ಬಿಡ್ತಾನೆ. ಹುಷಾರು ಅಂತ ಹೇಳಿ ಹೋಮದಲ್ಲಿ ಬೂದಿಯಾಗೋದ್ಲು. ಸಾಧು ಒಂದು ಸ್ಫಟಿಕ ಮಾಲೆಯನ್ನು ಕೊಟ್ಟು, ಇದು ತುಂಬ ಶಕ್ತಿಶಾಲಿಯಾದ ಮಾಲೆ, ಇದನ್ನು ಯಾರು ಹಾಕೋತಾರೋ ಅವರು ಯಾವುದೇ ದುಷ್ಟಶಕ್ತಿಗೆ ಕಾಣಿಸೋದಿಲ್ಲ, ಅಂಜನಕ್ಕೆ ಸಿಗೋದಿಲ್ಲ. ಆದರೆ ನನ್ನ ಹತ್ರ ಒಂದೇ ಒಂದು ಮಾಲೆ ಇದೆ. ಆ ಸ್ಫಟಿಕ ಮಾಲೆಯನ್ನ ನಮ್ಮ ಮೊಮ್ಮಗನ ಕತ್ತಲ್ಲಿ ಹಾಕಿ ಅವನನ್ನ ದಿನಾ 3 ಪ್ರಶ್ನೆಗಳನ್ನು ಕೇಳಿ ಅದಕ್ಕೆ ಸಮಾಧಾನ ಹೇಳ್ತಾ ಇದ್ವಿ. ಸಾಧು ಹೇಳಿದ ದಿನ ಹೇಳಿದ ಮುಹೂರ್ತದಲ್ಲಿ ನಮ್ಮ ಮನೆ ಸುತ್ತ ಸಾಧು ಕೊಟ್ಟ ಮಂತ್ರ ರಕ್ಷಾ ಹಗ್ಗವನ್ನ ಮನೆ ಸುತ್ತ ವಲಯದ ಹಾಗೆ ಭೂಮಿಯೊಳಗಡೆ ಹೂತಾಕಿ ಚಿಕ್ಕವನಾದ ನನ್ನ ಮೊಮ್ಮಗನ್ನ ಜಬಲ್ಪುರಲ್ಲಿರೋ ನಮ್ಮ ದೂರದ ನೆಂಟರಾಗಿರೋ ಮಂಗಮ್ಮ ಅಜ್ಜಿಗೆ ಕೊಟ್ಟು ಬಂದು ದಿನ ಈ 3 ಪ್ರಶ್ನೆಗಳನ್ನ ಹೇಳ್ಕೊಟ್ಟು ಆ ಉತ್ತರ ಕಂಠಸ್ಥ ಹಾಗೋಗಿ ಹೇಳು. ಯಾವುದೋ ಒಂದಿನ ಅದರಿಂದಲೇ ನಾವು ಅವನ್ನ ಗುರ್ತಿಡಿತೀವಿ. ಎಂಥ ಪರಿಸ್ಥಿತಿಲೂ ಕತ್ತಲ್ಲಿ ಸ್ಫಟಿಕ ಮಾಲೆ ತೆಗಿಬೇಡ ಅಂತ ಹೇಳು. ನಾವು ತುಂಬ ಹೊತ್ತು ಇಲ್ಲಿರೋದು ಒಳ್ಳೇದಲ್ಲ, ಹೊರಡ್ತೀವಿ. ಅವನು ಯಾರು ಏನೋ, ಅವರ ಅಪ್ಪ ಅಮ್ಮ ಯಾರು, ಅವನಿಗೆ ಎಷ್ಟು ಆಸ್ತಿ ಇದೆ ಹೇಳ್ಬೇಡ ಮಂಗಮ್ಮ. ಅವನು ಅನಾಥ ಅಂತ ಅನ್ಕೊಳ್ಳಿ, ಅವನಿಗೆ ಸಿಗ್ಬೇಕಾದ ಆಸ್ತಿ ಐಶ್ವರ್ಯ ಸರಿಯಾದ ಸಮಯಕ್ಕೆ ಸಿಗುತ್ತೆ. ಹಾಗೆ ಹೇಳಿ ನಮ್ಮ ಮನೆಗೆ ಬಂದು ದುಷ್ಟಶಕ್ತಿಯಿಂದ ತಪ್ಪಿಸ್ಕೊಳಕಾಗದೆ ಬೇರೆ ದಾರಿನೇ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಂಡು ಸತ್ವಿ. ಆತ್ಮಹತ್ಯೆ ಮಾಡಿಕೊಂಡು ಸತ್ರೆ ಪ್ರೇತಾತ್ಮವಾಗಿ ನೀವು ಅನ್ಕೊಂಡಿದ್ದ ಸಾಧಿಸೋವರೆಗೂ ಭೂಮಿಯಲ್ಲಿ ತಿರುಗಾಡ್ತಾ ಇರ್ತೀರ. ನನ್ನ ಮೊಮ್ಮಗನಿಗೆ ಹೇಗಾದ್ರೂ ನಾನು ಬಚ್ಚಿಟ್ಟ ಬಂಗಾರವನ್ನು ಕೊಡಬೇಕು ಅಂತ ಈ ಬಂಗಲೆ ಒಳಗೆ ಬರೋ ಒಬ್ಬೊಬ್ಬರಿಗೂ ನಮ್ಮ ಕಥೆಯನ್ನು ಹೇಳಿ ನಮ್ಮ ಮೊಮ್ಮಗನ ಬಗ್ಗೆ ಗೊತ್ತಾ ಅಂತ ಕೇಳಿದ್ರೆ ಅವ್ರು ಏನೋ ನಮ್ಮನ್ನ ಏಮಾರಿಸಿ
ನಾನು ಗೋಡೆಯಲ್ಲಿ ಸಂಗ್ರಹಿಸಿಟ್ಟ ಬಂಗಾರವನ್ನು ತಗೊಂಡು ಹೋಗೋಣ ಅಂತ ನಮ್ಮ ಕೈಯಲ್ಲಿ ಸಾಯ್ತಾ ಇದ್ರು. ನಿಮ್ ಮೊಮ್ಮಗನ್ನ ಕಾಪಾಡ್ಬೇಕು ಅಂದ್ರೆ ಹೆಣ್ಮಗು ಕೈಯಲ್ಲಿ ಮಾತ್ರನೇ ಆಗೋದು. ಇಂದು ನೀನ್ ಆ ಸ್ಫಟಿಕ ಮಾಲೆಯನ್ನು ಹಾಕೊಂಡು ನಾನು ಹೇಳ್ದಾಗ ನೀನ್ ಮಾಡ್ಬೇಕು. ನಡೀರಿ ವಿನಂಬು ಗುಹೆಯೊಳಗಡೆ ಅಂತ ಹೇಳಿ ಅಬ್ಬು ಜೊತೆ ಸೇರಿ ಕುದುರೆ ಮೇಲೆ ವಿನಂಬು ಗುಹೆಗೆ ಹೋದ್ರು ಮೂವರು. ಸ್ಫಟಿಕ ಮಾಲೆ ಹಾಕೊಂಡು ಗುಹೆ ಒಳಗಡೆ ಇರೋ ದಾರಿಯಲ್ಲಿ ತೆವಳ್ಕೊಂಡು ಹೋಗಿ ನೀರಲ್ಲಿ ಈಜ್ಕೊಂಡು ಹೋದ್ರೆ ರೋಮಲಿ ಚಿನ್ನದ ವಿಗ್ರಹದ ಹಿಂದೆ ಇರೋ ಜಲಪಾತದ ಒಳಗಡೆ ಸೇರಿಕೊಂಡ್ಲು ಇಂದು. ಅಲ್ಲಿ ಸಿದ್ದುನ ತಲೆ ಕೆಳಗಾಗಿ ನೇತಾಡಿಸಿ ರಾತ್ರಿ ಬಲಿಗೆ ಸಿದ್ಧ ಮಾಡ್ತಿದ. ಭುಕ್ತಸರ ಕಪಾಲಿ ರೋಮಲಿ ಹಿಂದೆ ಇರೋ ಬಾಲವನ್ನು ಮುರಿದು ಏನು ಶಬ್ದ ಮಾಡದೆ ಹಿಂದಕ್ಕೆ ತಿರುಗಿ ಬಂದ್ಬಿಟ್ಲು. ರೋಮಲಿ ಬಾಲ ಮುರಿದಿದ ತಕ್ಷಣ ಗುಹೆಯಲ್ಲಿ ಎಲ್ಲ ಅಲ್ಲಕಲ್ಲೋಲ ಶುರುವಾಯಿತು. ಯಾರು ಗುಹೆಗೆ ಬಂದಿದ್ದಾರೆ, ನಮ್ಮ ಕ್ಷುದ್ರ ಪೂಜೆಯನ್ನ ರೋಮಲಿ ಕೊಡೋ ನರಬಲಿಯನ್ನ ನಿಲ್ಸೋದಿಕ್ಕೆ ನೋಡ್ತಾ ಇದ್ದಾರೆ. ಏನ್ ನೋಡ್ತಾ ಇದ್ದೀರಾ? ರೋಮಲಿ ಸಿನವನ ಎಪ್ಸಿ ನನ್ನ ಮಗನನ್ನ ನಾನು ಬಲಿ ಕೊಡ್ತಾ ಇದ್ದೀನಿ, ಅದನ್ನ ತಡೆಯೋಕೆ ಅವ್ರು ಯಾರು? ರಣಂ ರಣಂ ರೋಮಲಿ ಸೇನಾ ರಣಂ ಅಗ್ನಿ ಪಿಸಾಚ ಗಡಗಡಂ. ಆ ಗುಹೆ ಒಳಗಡೆಯಿಂದ ಒಂದಷ್ಟು ಪಿಶಾಚಿಗಳು ಹಾರ್ಕೊಂಡು ಬಂದು ಇವ್ರ ಮೇಲೆ ಆಗ್ರಹ ತೋರಿಸ್ತಿದೆ. ಅಜ್ಜಿಯವಳ ಬೇತಾಳ ತಂತ್ರದಿಂದ ಅಬ್ಬು ಇಂದು ಸುತ್ತ ರಕ್ಷಾ ವಲಯ ಹಾಕಿದ್ಲು. ಆಕೆ ಮೇಲಕ್ಕೆ ಬರ್ತಿರೋ ಪಿಶಾಚಿಗಳನ್ನ ಭಸ್ಮ ಮಾಡ್ತಿದ್ದಾಳೆ. ಅಲ್ಲಿ ರೋಮಲಿಗೆ ಸಿದ್ದುನ ಬಲಿ ಕೊಡ್ತಾ ಇರೋವಾಗ, ನೀನು ಕೂಡ ಬಲಿಯನ್ನ ನಾನು ಸ್ವೀಕರಿಸೋದಿಲ್ಲ, ಬಾಲ ಇಲ್ಲದೆ ಇರೋ ನನ್ನ ವಿಗ್ರಹಕ್ಕೆ ಶಕ್ತಿ ಇಲ್ಲ, ನನ್ನ ಬಾಲವನ್ನ ತಗೋಬಾ ಹೋಗು. ರೋಮಲಿ ಚಿನ್ನದ ಬಾಲವನ್ನ ತಗೊಂಬರಕ್ಕೆ ಇಬ್ರು ಗುಹೆಯಿಂದ ಹೊರಗಡೆ ಬರ್ತಾರೆ. ನಾನು ಅನ್ಕೊಂಡಂಗೆ ಆಯ್ತು, ನಾನು ಅವ್ರ ಗುಹೆ ಒಳಗಡೆ ಹೋಗಕ್ಕಾಗಲ್ಲ, ಆದ್ರಿಂದಲೇ ಹೊರಗಡೆ ಕರೆಸ್ದೆ. ಇವ್ರ ಗುಹೆ ಒಳಗಡೆ ಇದ್ರೇನೆ ಇವ್ರಿಗೆ ಶಕ್ತಿ ಇರೋದು, ಗುಹೆ ದಾಟಿ ಬಂದ್ರೆ ಜುಜುಬಿ. ನಿನ್ಗೋಸ್ಕರ, ನೀನ್ ಬದುಕೋದಕ್ಕೋಸ್ಕರ ಕಟ್ಕೊಂಡಿರೋ ಹೆಂಡತಿನೇ ಬಲಿ ಕೊಟ್ಟಿದ್ಯಾ, ಹೆತ್ತ ಮಗನನ್ನೇ ಬಲಿ ಕೊಡಕ್ಕೆ ಸಿದ್ಧ ಆಗಿದ್ಯಾ? ನಿನ್ನ ಬದುಕಾಕ್ ಬಿಡಬಾರ್ದು. ನನ್ನ ಅಪ್ಪ ಅಮ್ಮನನ್ನ ಕೂಡ ಬಲಿ ಕೊಡ್ಬೇಕು ಅಂತ ಅನ್ಕೊಂಡೆ, ಆದ್ರೆ ನಾನು ಬಲಿ ಕೊಡೋಷ್ಟ್ರಲ್ಲಿ ಅವರು ಸತ್ತೋಗ್ಬಿಟ್ರು. ನೀನ್ ಯಾರು ಮುದುಕಿ? ನನ್ ಯಾರು ತಡೆಯಕ್ಕಾಗಲ್ಲ. ಮುದುಕಿನ ನನ್ನನ್ನ ಮುದುಕಿ ಅಂತೀಯ? ನನಗೆ ಇಷ್ಟ ಆಗದೆ ಇರೋ ಒಂದೇ ಒಂದು ಪದ ಮುದುಕಿ. ಅಜ್ಜಿ ಅಂತ ಪ್ರೀತಿಯಿಂದ ಕರೆದ್ರೆ ಪ್ರಾಣ ಅಡ್ಡ ಹಾಕಿ ರಕ್ಷಣೆ ಮಾಡ್ತೀನಿ. ಮುದುಕಿ ಗಿದ್ಕಿ ಅಂದ್ರೆ ಮೂಗ್ ಹಿಂಡಿ ಪ್ರಾಣ ತೆಗಿತೀನಿ ಕಣು. ಅವರಿಬ್ಬರನ್ನು ಅಲ್ಲೇ ಸಾಯಿಸ್ಬಿಟ್ಲು. ಅವ್ರ ಸತ್ ಮೇಲೆ ಆ ಗುಹೆಗಿರೋ ರಕ್ಷೆ ಮಾಯ ಆಗೋಗುತ್ತೆ. ರೋಮಲಿ ವಿಗ್ರಹವನ್ನ ತುಂಡು ತುಂಡು ಮಾಡಿ ಆ ಚಿನ್ನವನ್ನೆಲ್ಲ ಮೂಟೆ ಕಟ್ಟಿ ಗಾಡಿಯಲ್ಲಿ ಎತ್ಕೊಂಬಂದ್ರು. ಮೊಮ್ಮಗನನ್ನು ನೋಡಿ ಆತ್ಮಗಳಾಗಿರೋ ಮಧುಮತಿ ಪ್ರಣವಾನಂದ ತುಂಬ ಖುಷಿಪಟ್ರು. ನಿನ್ಗೋಸ್ಕರ 100 ಕೆಜಿ ಬಂಗಾರನ ಆ ಗೋಡೆಯಲ್ಲಿ ಬಚ್ಚಿಟ್ಟಿದ್ದೀನಿ, ಅದನ್ನು ತಗೊಂಡು ಈ ಮನೆಯಲ್ಲೇ ಸುಖವಾಗಿರು ಅಂತ ಹೇಳಿ ಗಾಳಿಯಲ್ಲಿ ಮಾಯ ಆಗೋದ್ರು. ಗ್ರಾಮಾಧಿಕಾರಿ ತಂದೆ ಹತ್ರ ಅವ್ರ ತಂದೆ ಅಡ ಇಟ್ಟಿರೋದ್ರಿಂದ ಬಡ್ಡಿ ಸಮೇತ ಎಲ್ಲ ಅವನು ಕೊಟ್ಟು ಆ ಭೂತಗಳ ಕೊಂಪೆಯನ್ನು ಸರಿ ಮಾಡಿಸಿ ಮಂತ್ರಗಳ ಅಜ್ಜಿ ಮಾಡಿದ ಸಹಾಯನ ನೆನಪಿಗಾಗಿ ಮನೆಯಲ್ಲಿ ಅಜ್ಜಿಯ ಚಿತ್ರಪಟಕ್ಕೆ ದಿನ ನಮಸ್ಕಾರ ಮಾಡಿಕೊಂಡು ಅಜ್ಜಿನ ನೆನಪು ಮಾಡ್ಕೊಳ್ತಾ ಇರ್ತಾನೆ. ಅಬ್ಬುನ ಅವನ ಜೊತೆಗೆ ವ್ಯಾಪಾರಕ್ಕೂ ಸೇರಿಸ್ಕೊಳ್ತಾನೆ. ರಂಗನಾಥ್ ಅನುಮತಿಯಿಂದ ಇಂದಿನ ಮದುವೆ ಆಗಿ ಊರಲ್ಲಿ ಬಡವರಿಗೆ ಸಹಾಯ ಮಾಡ್ತಾ ಜೀವನ ಮಾಡ್ತಿದ್ದಾನೆ.